ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ವೆಲ್ಕಮ್ ಬ್ಯಾಕ್ ಟು ಎ ಜೆ ವ್ಲಾಗ್ಸ್. ನನ್ನ ಹೆಸರು ಅಕ್ಷತಾ. ಇವತ್ತಿನ ಈ ವಿಡಿಯೋಲಿ ನಾನು ನಿಮ್ಮೆಲ್ಲರಿಗೂ ಒಂದು ಆಯುರ್ವೇದಿಕ್ ಹೋಮ್ ರೆಮಿಡಿ ತೋರಿಸ್ತಾ ಇದ್ದೀನಿ. ಇದು ಬಂದು ಬೇಸಿಕಲಿ ಇನ್ಫ್ಯಾನ್ಸ್ ಅಂತ ಏನು ಹೇಳ್ತೀವಿ ಅಂದರೆ ಶಿಶು ಅಥವಾ ಎಳೆ ಮಕ್ಕಳಿಗೆ ಕೊಡತಕ್ಕಂತಹ ಆಯುರ್ವೇದಿಕ್ ಹೋಮ್ ರೆಮಿಡಿ. ಇದನ್ನು ಹೇಗೆಲ್ಲ ಮಾಡೋದು ಅಂತ ಮುಂದೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದನ್ನು ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಅಂದರೆ ಮಕ್ಕಳಿಗೆ ಕೆಮ್ಮು, ಶೀತ ಅಥವಾ ಕಫ ಕಟ್ಟಿದ್ರೆ ಆಗಿರ್ಬೋದು, ಆ್ಯಂಡ್ ಹೊಟ್ಟೆ ನೋವು ಆ್ಯಂಡ್ ಇಂಡೈಜೆಷನ್ ಪ್ರಾಬ್ಲಮ್ ಅದೆಲ್ಲದಕ್ಕೂ ಒಂಥರ ಸರ್ವೌಷಧ ಅಂತಲೇ ಹೇಳ್ಬೋದು. ಇದರಿಂದ ಮಕ್ಕಳಿಗೆ ಬರೋ ಅಂತಹ ಕೆಮ್ಮು, ಶೀತ ಅಥವಾ ಇಮ್ಯುನಿಟಿ ಸಿಸ್ಟಮ್ ಪ್ರಾಬ್ಲಮ್ ಇರ್ಬೋದು, ಡೈಜೆಸ್ಟಿವ್ ಸಿಸ್ಟಮ್ ಪ್ರಾಬ್ಲಮ್ ಇರ್ಬೋದು, ಆ್ಯಂಡ್ ಕಫ ಕಟ್ಟಿರೋದು ಎಲ್ಲದಕ್ಕೂ ತುಂಬ ಹೆಲ್ಪ್ ಆಗುತ್ತೆ ಇದನ್ನ ಕೊಡೋದ್ರಿಂದ. ಜಸ್ಟ್ ಕೈಯಲ್ಲಿ ಒಂದು ಸ್ವಲ್ಪ ತೊಗೊಂಡು ಮಕ್ಕಳಿಗೆ ನೆಕ್ಸಿದ್ರು ನಡೆಯುತ್ತೆ. ಆ್ಯಂಡ್ ಇದಕ್ಕೆ ನಾವು ಎದೆ ಹಾಲನ್ನೇ ಉಪಯೋಗಿಸ್ಬೇಕು. ತುಂಬ ಎದೆ ಹಾಲು ಬರ್ತಾನೆ ಇಲ್ಲ ಅಂತ ಹೇಳೋರು ಬಿಸಿ ನೀರನ್ನ ಉಪಯೋಗಿಸಿ ಈ ರೀತಿ ತೇಯ್ಬೋದು. ಬಟ್ ಪ್ರಿಫರೇಬಲಿ ಎದೆ ಹಾಲನ್ನೇ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ಆ್ಯಂಡ್ ಇದನ್ನು ಮಕ್ಕಳಿಗೆ 11ನೇ ದಿನ ನೀರಾಗುತ್ತೆ ಅಲ್ಲ, 11ನೇ ದಿನ ನೀರಾಗಿದ ನಂತರ ಒಂದಿನ ಬಿಟ್ಟು ಒಂದಿನ ಕೊಡ್ತಾ ಬರ್ಬೋದು. ಎಲ್ಲದನ್ನು ಈ ರೀತಿ ಒಂದು 4 ಸುತ್ತು ಹಾಕಿ ಕೊಟ್ಟರೆ ತುಂಬ ಒಳ್ಳೆಯದು. ಆ್ಯಂಡ್ ಇದರಿಂದ ಮಕ್ಕಳಿಗೆ ನರ ಗಟ್ಟಿ ಆಗುತ್ತೆ ಆ್ಯಂಡ್ ಇಮ್ಯುನಿಟಿ ಸಿಸ್ಟಮ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಎಲ್ಲದರಲ್ಲೂ ಆಯುರ್ವೇದಿಕ್ ಹರ್ಬಲ್ ಪ್ರಾಪರ್ಟೀಸ್ ಇರೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಎಲ್ಲ ಆಗೋದಿಲ್ಲ. ತುಂಬಾ ಹೆಲ್ದಿ ಅಂತಲೇ ಹೇಳ್ಬೋದು. ಇದು ಮಕ್ಳಿಗೆ ಕೊಡೋದ್ರಿಂದ ಅವ್ರಿಗೆ ನಿದ್ದೆ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಯಾವುದೇ ರೀತಿ ಚಿಕ್ಕ ಪುಟ್ಟ ಶೀತ ಬರೋದು, ಅವಾಗವಾಗ ಕೆಮ್ಮು ಬರೋದು ಆ ರೀತಿ ಎಲ್ಲ ಆಗೋದಿಲ್ಲ. ಸೊ ಬನ್ನಿ ಹಾಗಾದರೆ ಹೇಗೆ ಮಾಡೋದು ಇದನ್ನು ಅಂತ ತೋರಿಸ್ಕೊಡ್ತೀನಿ. ಈಗ ಈ ರೀತಿ ಒಂದು ದೀಪಕ್ಕೆ ಹರಳೆ ಎಣ್ಣೆ ಹಾಕಿ ಇಟ್ಕೊಳ್ಳಿ. ಇದರಲ್ಲಿ ನಾನು ಏನೇನು ತೋರಿಸ್ತೀನಿ ಇವಾಗ ಅದನ್ನೆಲ್ಲ ಸ್ವಲ್ಪ ಲೈಟಾಗೆ ಸುಡ್ತಾ ಬರಬೇಕು. ಇದನ್ನು ಮನೆಯಲ್ಲೇ ಮಾಡೋದ್ರಿಂದ ಫ್ರೆಂಡ್ಸ್ ತುಂಬ ಒಳ್ಳೆಯದು. ಮಕ್ಕಳಿಗೆ ಅವಾಗವಾಗ ಹುಷಾರು ತಪ್ಪೋದು ತುಂಬಾ ಕಮ್ಮಿ ಆಗುತ್ತೆ. ನಾನು ನನ್ನ ಮಗಳಿಗೆ ಆಲ್ಮೋಸ್ಟ್ 11ನೇ ದಿನದಿಂದ ಕೊಡ್ತಾ ಇದ್ದೀನಿ. ದಿನ ಬಿಟ್ಟು ದಿನ ಕೊಟ್ಟರೆ ತುಂಬ ಒಳ್ಳೆಯದು. ಇದಕ್ಕೆ ಪ್ರಿಫರೇಬಲಿ ಹರಳೆ ಎಣ್ಣೆನ ಉಪಯೋಗಿಸಿ, ಬೇರೆ ಯಾವುದೂ ಉಪಯೋಗಿಸ್ಬೇಡಿ. ಇದು ನೋಡಿ ಬಜೆ ಅಂತೇಳಿ. ಇದನ್ನು ಕೊಡೋದ್ರಿಂದ ಡೈಜೆಸ್ಟಿವ್ ಸಿಸ್ಟಮ್ ಪ್ರಾಬ್ಲಮ್ ಎಲ್ಲ ತುಂಬ ಚೆನ್ನಾಗಿ ಸಾಲ್ವ್ ಆಗುತ್ತೆ. ಆ್ಯಂಡ್ ಹೊಟ್ಟೆ ಗಟ್ಟಿ ಆಗೋದು, ಆ್ಯಂಡ್ ಮಕ್ಕಳು ಸುಮ್ಮನೆ ಅಳ್ತಾ ಇರ್ತಾರೆ, ನಮಗೇನು ಮಾಡಬೇಕಂತ ಗೊತ್ತಿರೋದಿಲ್ಲ. ಸೊ ಅಂಥ ಟೈಮಲ್ಲಿ ಅವ್ರಿಗೆ ಹೊಟ್ಟೆ ಗಟ್ಟಿಯಾಗಿರುತ್ತೆ ಅಥವಾ ಏನೋ ಇನ್ನೊಂದು ಇಂಡೈಜೆಷನ್ ಪ್ರಾಬ್ಲಮ್ ಇರುತ್ತೆ, ಗ್ಯಾಸ್ಟ್ರಿಕ್ ಇರುತ್ತೆ. ಆದ್ದರಿಂದ ಬಜೆ ಹಾಕೋದ್ರಿಂದ ತುಂಬ ಒಳ್ಳೆಯದು ಮಕ್ಕಳಿಗೆ. ಲೈಟಾಗಿ ಈ ರೀತಿ ಸುಟ್ಬಿಟ್ಟು ಸ್ವಲ್ಪ ತಣ್ಣಗಾದ ನಂತರ ತೇಯ್ಬೋದು. ಇದು ಬಂದು ಜಾಪತ್ರೆ ಅಂತ. ನಾನು ಏನು ತೋರಿಸ್ತಿದ್ದೀನೋ ಎಲ್ಲ ನಿಮಗೆ ಗ್ರಂಥಿಕೆ ಅಂಗಡಿಲಿ ಅವೈಲೇಬಲ್ ಇರುತ್ತೆ. ಅದರದ್ದೆಲ್ಲ ಉಪಯೋಗಗಳು ಡಿಸ್ಪ್ಲೇಲಿ ಬರ್ತಾ ಇದೆ, ನೀವು ನೋಡ್ಬೋದು. ಹಾಗೆ ಇದು ಜಾಯಿಕಾಯಿ. ಇದು ಬಂದು ಅಡಿಕೆ, ಮನೆಯಲ್ಲೇ ಈಸಿಯಾಗಿ ಸಿಗುತ್ತೆ ಅಲ್ಲ, ಇದನ್ನು ಹಾಗೆ ಸುಟ್ಟಿ ಹಾಕಬೇಕು. ಇದರಿಂದ ಮಕ್ಳಿಗೆ ಸ್ಟ್ಯಾಮಿನಾ ತುಂಬ ಚೆನ್ನಾಗಿ ಹೆಚ್ಚಾಗುತ್ತೆ. ಆ್ಯಂಡ್ ಆಗಲೇ ತೋರಿಸ್ದಂಗೆ ಬಜೆ, ಡೈಜೆಸ್ಟಿವ್ ಸಿಸ್ಟಮ್ ಪ್ರಾಬ್ಲಮ್ಗೆ ಬಜೆ ಕೊಡ್ಬೋದು. ನೋಡಿ ಈ ರೀತಿ ಲೈಟಾಗಿ ಸುಟ್ಟಿದ್ದೀನಿ. ಇದು ಬಂದು ಜಾಯಿಕಾಯಿ. ಇದು ಒಂದು ವೆರೈಟಿ ಆಫ್ ಜಾಯಿಕಾಯಿ ಆ್ಯಕ್ಚುಲಿ. ಆ್ಯಂಡ್ ಅರಶಿನದ ಕೊಂಬು. ಇದು ಬಂದು ಅಳಲೆಕಾಯಿ. ಹಾಗೆ ಮೆಣಸು ಹಾಕೋದ್ರಿಂದ ಕಫ ಕಟ್ಟೋದು, ಶೀತ ಆಗೋದು ಅದೆಲ್ಲ ತುಂಬಾ ಕಮ್ಮಿ ಆಗುತ್ತೆ. ನೋಡಿ ಫಸ್ಟ್ ಈ ರೀತಿ ಎದೆ ಹಾಲನ್ನ ಸ್ವಲ್ಪ ಸಾಣೆಕಲ್ಲು ಅಥವಾ ಗಂಧದ ಕಲ್ಲು ಏನಿರುತ್ತೆ ಅಲ್ಲ ಅದನ್ನ ಮೇಲೆ ಹಾಕ್ಕೊಂಡು ಎಲ್ಲದನ್ನು ಒಂದು 4 ಸುತ್ತು ಈ ರೀತಿ ತೇಯ್ಕೊಳ್ಬೇಕು. ಎದೆ ಹಾಲಿಲ್ಲ ಅಂತ ಅಂದರೆ ಬಿಸಿನೀರು ಉಪಯೋಗಿಸ್ಕೊಳ್ಬೋದು, ಬಟ್ ಪ್ರಿಫರೇಬಲಿ ಎದೆ ಹಾಲಿದ್ರೆ ಒಳ್ಳೆಯದು. ಎಲ್ಲದನ್ನು 4 ಸುತ್ತಿ ಈ ರೀತಿ ಸುತ್ತಿ. ಆ್ಯಂಡ್ ನೀವು ಇದನ್ನು ಆಲ್ಮೋಸ್ಟ್ ಮಕ್ಕಳು 4ರಿಂದ 5 ವರ್ಷ ಆಗೋ ತನಕ ಕೊಡ್ಬೋದು. ಇದನ್ನು ನಮ್ಮಮ್ಮ ನನಗೆ ಕೊಟ್ಟಿದ್ದಾರೆ, ಆ್ಯಂಡ್ ನಮ್ಮ ಅಜ್ಜಿನೂ ನಮ್ಮ ಅಮ್ಮ ಅವ್ರಿಗೆ ಕೊಟ್ಟಿದ್ದಾರೆ. ಸೊ ತುಂಬ ಹಳೆ ಕಾಲದ್ದು, ಎಸ್ಪೆಷಲಿ ಸೌತ್ ಇಂಡಿಯಾ ಕಡೆ ಇದನ್ನೆಲ್ಲ ಕೊಡೋದು ತುಂಬ ರೂಢಿ ಅಂತಲೇ ಹೇಳ್ಬೋದು. ನೋಡಿ ಈ ರೀತಿ ಪೇಸ್ಟ್ ಥರ ರೆಡಿಯಾಗಿರುತ್ತೆ. ಇದನ್ನು ನೀವು ಕೈಯಲ್ಲಿ ಎತ್ಕೊಂಡು ಮಕ್ಳಿಗೆ ಹಾಗೆ ನೆಕ್ಕಿಸ್ಬೋದು. ಒಂದು ಸ್ವಲ್ಪ ಕ್ವಾಂಟಿಟಿ ತೊಗೊಂಡ್ರೆ ಸಾಕು, ಜಾಸ್ತಿ ಏನು ಮಾಡೋದು ಬೇಕಾಗಿಲ್ಲ. ಆ್ಯಂಡ್ ಇಮಿಡಿಯೇಟಾಗಿ ಎದೆ ಹಾಲು ತೊಗೊಂಡು ಆಗಲೇ ಮಾಡಿ. ಇದನ್ನು ಸ್ಟೋರ್ ಮಾಡೋ ಅವಶ್ಯಕತೆ ಇಲ್ಲ. ನಾನು ಈ ರೀತಿ ಒಂದು ಡಬ್ಬದಲ್ಲಿ ಅವಳಿಗೆ ಏನೇನು ಉಪಯೋಗಿಸ್ತೀನಿ ನನ್ನ ಮಗಳಿಗೆ ಅದನ್ನೆಲ್ಲ ಈ ರೀತಿ ಪ್ರಿಸರ್ವ್ ಮಾಡಿ ಇಟ್ಟಿದ್ದೀನಿ. ಸೊ ಏನಾದರೂ ತುಂಬ ಅನ್ಕಂಫರ್ಟಬಲ್ ಫೀಲ್ ಆಗ್ತಿದ್ದಾಳೆ ಅಂತೆಲ್ಲ ಅಂದಾಗ ಈ ರೀತಿ ತೇದು ಹಾಕೋದ್ರಿಂದ ತುಂಬ ಚೆನ್ನಾಗಿ ರಿಲೀವ್ ಆಗುತ್ತೆ. ಆ್ಯಂಡ್ ಚೆನ್ನಾಗಿ ನಿದ್ದೆ ಮಾಡ್ತಾರೆ ಕೂಡ.
ಸೊ ಫ್ರೆಂಡ್ಸ್, ನಾ ಕೊಟ್ಟಿರೋ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಖಂಡಿತ ಇದರಿಂದ ನಿಮಗೆ ಉಪಯೋಗ ಆಗೇ ಆಗುತ್ತೆ. ಸೊ ನಾನು ನನ್ನ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿ ತನಕ ಆಲ್ ದಿ ಬೆಸ್ಟ್, ಟೇಕ್ ಕೇರ್ ಆ್ಯಂಡ್ ಬಾಯ್. ಆ್ಯಂಡ್ ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಆ್ಯಂಡ್ ಲೈಕ್, ಕಮೆಂಟ್, ಶೇರ್ ಆ್ಯಸ್ ಯೂಶುವಲ್ ಮಾಡ್ತಾನೇ ಇರಿ.